ಗಮಕ ಕಲಬುರಗಿ ಪಾಲಿಕೆಯ ಗುದ್ದಾಟದಲ್ಲಿ ಬಿಜೆಪಿ ಅಂತೂ ಅಧಿಕಾರ ಹಿಡಿಲೇಬೇಕು ಅಂತ ಪಣ ತೊಡ್ತಾ ಇದ್ದಾರೆ. ಕಾಂಗ್ರೆಸ್ ಕೂಡ ಸರ್ಕಸ್ ಮಾಡ್ತಾ ಇದೆ. ಬೆಂಗಳೂರಿನ ಡಿಕೆಶಿ ನಿವಾಸಕ್ಕೆ ಕಾರ್ಪೊರೇಟರ್ಗಳು ಬಂದಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಭೇಟಿ ಮಾಡಕ್ಕೆ ಬಂದ್ರು 6 ಜನ ಕಾರ್ಪೊರೇಟರ್ಸ್. ಬ್ರೇಕಿಂಗ್ ನ್ಯೂಸ್. ಆ ಭಾಗದ ಎಂಎಲ್ಎ ಶಾಸಕರು ಪ್ರಿಯಾಂಕಾ ಖರ್ಗೆ ಅವರ ಜೊತೆ ಬಂದ್ರು ಕಾರ್ಪೊರೇಟರ್ಸ್ ಗಳು. ಜೆಡಿಎಸ್ ಜೊತೆ ಮೈತ್ರಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬಂದಿದ್ದಾರಂತೆ. ಜೆಡಿಎಸ್ ಜೊತೆಯೇ ಮೈತ್ರಿ ಫಿಕ್ಸ್ ಆಗುತ್ತಾ ಕಾದ್ ನೋಡಬೇಕು. ಇದು ಬಿಜೆಪಿಗೂ ಮತ್ತು ಕಾಂಗ್ರೆಸ್ಗೂ ಈಗ ಇದೀಗ ಅಂತರ ಜೆಡಿಎಸ್ ನ ನಿಭಾಯಿಸಬೇಕು, ಜೆಡಿಎಸ್ ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು, ಅಧಿಕಾರ ಹಿಡಿಬೇಕು. ಎಲ್ಲರೂ ಸಕ್ಸಸ್ ಮಾಡಿ ಮತ್ತೆ ಸಮಾಯಿತಿ. ನನ್ನ ಸಹೋದ್ಯೋಗಿ ಪೊಲಿಟಿಕಲ್ ಬ್ಯೂರೋಯಿಂದ ಚಿದಾನಂದ ಪಟೇಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡ್ ಮಾರ್ನಿಂಗ್ ಪಟೇಲ್ ರೇ. ವೆರಿ ಗುಡ್ ಮಾರ್ನಿಂಗ್. ಬಿಜೆಪಿನೂ ಬಿಡಂಗ್ ಕಾಣಲ್ಲ, ಕಾಂಗ್ರೆಸ್ ನವರು ಬಿಡಂಗ್ ಕಾಣಲ್ಲ, ತಮ್ಮದೇ ಆದಂತಹ ಪ್ರಯತ್ನಗಳನ್ನು ಮಾಡ್ತಾನೆ ಇರ್ತಾರೆ. ಈಗ ಜೆಡಿಎಸ್ ಯಾರ ಕಡೆ ಇದೆ ಒಂದು, ಇನ್ನೊಂದು ಕೆಪಿಸಿಸಿ ಅಧ್ಯಕ್ಷರನ್ನ ಭೇಟಿ ಮಾಡೋಕೆ ಬಂದ್ರು ಕಾರ್ಪೊರೇಟರ್ಸ್ ಅಂತ ಕೇಳಿದೀವಿ, ಅಲ್ಲೇನು ಮಾತುಕತೆ ನಡೀತಾ ಇದೆ? ಹರೀಶ್ ನಾಗರಾಜ್, ಕಲಬುರಗಿ ಮಹಾನಗರ ಪಾಲಿಕೆ ಗದ್ದುಗೆ ಹಿಡಿಯಲು ಒಂದು ಕಡೆ ಬಿಜೆಪಿ, ಮತ್ತೊಂದು ಕಡೆ ಕಾಂಗ್ರೆಸ್ ತನ್ನದೇ ಆದ ಸರ್ಕಸ್ ಅನ್ನು ಮಾಡ್ತಿದೆ. ಬಿಜೆಪಿಯಲ್ಲಿ ಸ್ವತಃ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರೇ ಜೆಡಿಎಸ್ ನ ವರಿಷ್ಠರು ಮತ್ತು ಜೆಡಿಎಸ್ ನ ಮಾಜಿ ಸಿಎಂ ಆಗಿರ್ತಕ್ಕಂತ ಎಚ್ ಡಿ ಕುಮಾರಸ್ವಾಮಿ ಜೊತೆ ನೇರವಾಗಿ ಮಾತುಕತೆ ನಡೆಸಿ ಬೆಂಬಲವನ್ನು ಕೋರಿದ್ದಾರೆ. ಮತ್ತೊಂದು ಕಡೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಜೊತೆ ರಾಜ್ಯಸಭೆಯ ಪ್ರತಿಪಕ್ಷ ನಾಯಕ ಆಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ ಕುರಿತು ತಾವು ಜಾತ್ಯತೀತ ಪಕ್ಷಗಳೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿ ಸ್ವತಃ ದೇವೇಗೌಡರ ಜೊತೆ ಮನವಿ ಮಾಡ್ಕೊಂಡಿದ್ರು ಮತ್ತು ಬೆಂಬಲವನ್ನು ಕೂಡ ಕೋರಿರುವಂತದ್ದು. ಈ ಎಲ್ಲದ ನಡುವೆ ಇದೀಗ ಈಗ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಸದಾಶಿವನಗರ ನಿವಾಸಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ ಮತ್ತು ಶಾಸಕರು ಆಗಿರ್ತಕ್ಕಂತ ಪ್ರಿಯಾಂಕ್ ಖರ್ಗೆ ಬಂದಿದ್ದಾರೆ. ಕಾಂಗ್ರೆಸ್ ನ ಮೂವರು ಕಾರ್ಪೊರೇಟರ್ ಗಳ ಜೊತೆ ಆಗಮಿಸಿರುವಂತದ್ದು. ಪ್ರಮುಖವಾಗಿ ಕಲಬುರಗಿ ಗದ್ದುಗೆ ಹಿಡಿಯುವ ಸಂಬಂಧಪಟ್ಟ ಈಗಾಗಲೇ ಮಾತುಕತೆ ನಡೆಸಿರುವಂತದ್ದು. ಸದ್ಯ ಬಿಜೆಪಿಗೆ ಬೇಕಾಗಿರುವುದು ಒಂದು ಮತ ಆಗಿದ್ದರಿಂದ ಎಲ್ಲೊಂದು ಕಡೆ ಬಿಜೆಪಿ ನಾವೇ ಅಧಿಕಾರಕ್ಕೆ ಇಡ್ತೀವಿ ಅಂತ ಹೇಳಿ ನಿನ್ನೆ ಸ್ಪಷ್ಟವಾಗಿ ಹೇಳ್ತಿರುವಂತದ್ದು. ಸ್ವತಃ ಮುಖ್ಯಮಂತ್ರಿ ಕೂಡ ಕಲಬುರಗಿ ಪಾಲಿಕೆ ಅದು ಬಿಜೆಪಿ ಪಾಲಿಕೆ ಆಗಿರುತ್ತೆ ಅಂತ ಹೇಳಿ ಸ್ಪಷ್ಟವಾಗಿ ಸಂದೇಶವನ್ನು ರವಾನೆ ಮಾಡಿರುವಂತದ್ದು. ಇದರ ಬೆನ್ನಲ್ಲೇ ಅಂತಿಮ ಹಂತದ ಕಸರತ್ತನ್ನ ಈಗಾಗಲೇ ಆರಂಭಿಸಿರುವಂತದ್ದು. ಪ್ರಿಯಾಂಕ್ ಖರ್ಗೆ ಅವರು ಇರೋದ್ ಕಡೆ ನೇರವಾಗಿ ಜೆಡಿಎಸ್ ನಾಯಕರ ಜೊತೆ ಡಿ ಕೆ ಶಿವಕುಮಾರ್ ಮುಖಾಂತರನೇ ಮಾತುಕತೆ ಮಾಡಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾಕಂತಂದ್ರೆ ಡಿ ಕೆ ಶಿವಕುಮಾರ್ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಆಗಿದ್ದರಿಂದ ನೇರವಾಗಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಜೊತೆ ಮಾತುಕತೆ ಮಾಡಿ ಕೂಡ ಅನುಕೂಲ ಆಗುತ್ತೆ ಮತ್ತು ಅವಕಾಶ ಆಗುತ್ತೆ ಎಂಬ ಕಾರಣಕ್ಕಾಗಿ ಪ್ರಿಯಾಂಕ್ ಖರ್ಗೆ ಇದೀಗ ಡಿ ಕೆ ಶಿವಕುಮಾರ್ ಅವರಿಗೆ ದುಂಬಾಲು ಬಿದ್ದಿರುವಂತದ್ದು. ಒಟ್ಟಾರೆ ಕಲಬುರಗಿ ಮಹಾನಗರ ಪಾಲಿಕೆ ಗದ್ದುಗೆ ಹಿಡಿಯುವ ವಿಚಾರದಲ್ಲಿ ಕಾಂಗ್ರೆಸ್ ಕೂಡ ತನ್ನ ಅಂತಿಮ ಕಸರತ್ತನ್ನು ಮಾಡ್ತಿರುವಂತದ್ದು, ಅಂತಿಮ ಪ್ರಯತ್ನವನ್ನು ಕೂಡ ಮಾಡ್ತಿದೆ. ಆದ್ರೆ ಇತ್ತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಕೂಡ ಕಲಬುರಗಿ ಪಾಲಿಕೆ ಅದು ಬಿಜೆಪಿ ಪಾಲಿಕೆ ಅಂತ ಹೇಳಿಕೆಯನ್ನು ಕೊಡುವ ಮುಖಾಂತರ ಎಲ್ಲ ಒಂದ್ ಕಡೆ ಎಲ್ಲವೂ ಮುಗಿದಿದೆ, ಇನ್ನೇನು ಒಂದಷ್ಟು ಆಟ ಬಾಕಿ ಇದೆ ಅನ್ನೋ ಒಂದು ಸಂದೇಶವನ್ನು ರವಾನೆ ಮಾಡಿದ್ರೆ ಅದಕ್ಕೆ ಇದು ಮಲ್ಲಿಕಾರ್ಜುನ ಖರ್ಗೆ ಮತ್ತು ಕಾಂಗ್ರೆಸ್ ಪಾಲಿಗೆ ಎಲ್ಲೊಂದ್ ಕಡೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂತದ್ದು. ಇದೇ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ನಿವಾಸದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ತಮ್ಮ ಪುತ್ರ ಶಾಸಕ ಪ್ರಿಯಾಂಕ್ ಖರ್ಗೆ ಅವರು ಕಳಿಸಿಕೊಟ್ಟು ಅಂತಿಮ ಹಂತದ ಕಸರತ್ತನ್ನ ನಡೆಸಿದ್ದಾರೆ. ಹರೀಶ್ ನಾಗರಾಜ್, ಥ್ಯಾಂಕ್ ಯು ಸೋ ಮಚ್ ಪಟೇಲ್ರೆ, ಈ ಕ್ಷಣದ ಮಾಹಿತಿ ಅಪ್ಡೇಟ್ ಮಾಡಿದ್ದಕ್ಕೆ.